ಮೋನಾರವರು ಕೇಳುತ್ತಾರೆ, ನಮಾಜ್ ಮಾಡುವಾಗ ಸೀನಿದರೆ ಅಲ್ಹಮ್ದುಲಿಲ್ಲಾ ಹೇಳಬಹುದಾ? ಮೋನಾರವರೇ ಹಾಗೂ ಎಲ್ಲ ವೀಕ್ಷಕರೇ, ನಮಾಜ್ ಮಾಡುವಾಗ ಸೀನಿದರೆ ಅಲ್ಹಮ್ದುಲಿಲ್ಲಾ ಹೇಳಬಾರದು. ಬೇರೆ ಸಂದರ್ಭದಲ್ಲಿ ಸೀನಿದರೆ ಅಲ್ಹಮ್ದುಲಿಲ್ಲಾ ಹಾಗೂ ಬೇರೆಯವರು ಸೀನುವುದನ್ನು ನೋಡಿ ನಾವು ಯರ್ಹಮುಕಲ್ಲಾ ಹೇಳುವುದು ಹಾಗೂ ಇದರ ಉತ್ತರದಲ್ಲಿ ಸೀನುವನು ಯಹದೀಕುಮುಲ್ಲಾಹು ವ ಯುಸ್ಲಿಹ್ ಬಾಲಕುಂ ಹೇಳುವುದು ಸುನ್ನತ್ ಆಗಿದೆ. ಹಾಗೆಯೇ ಆಕಳಿಕೆ ಬಂದರೆ ಅಸ್ತಗ್ಫಿರುಲ್ಲಾ, ಆದರೆ ಅಲ್ಹಮ್ದುಲಿಲ್ಲಾ ಈ ಸಂದರ್ಭಗಳಲ್ಲಿ ಇವೆಲ್ಲವನ್ನು ಹೇಳುವುದು ಆದಾಬ್. ಆದರೆ ಡ್ಯೂರಿಂಗ್ ನಮಾಜ್ ನಿರ್ವಹಿಸುವಾಗ ಇವೆಲ್ಲವನ್ನು ಹೇಳಬಾರದು. ಎಂ ಹಶ್ಮತ್ ರವರು ಕೇಳುತ್ತಾರೆ, ಹದೀಸಿನ ಅರ್ಥವೇನು? ಎಂ ಹಶ್ಮತ್ ರವರೇ ಹಾಗೂ ಎಲ್ಲ ವೀಕ್ಷಕರೇ, ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಮಾತುಗಳನ್ನು ಹದೀಸ್ ಎನ್ನುತ್ತಾರೆ. ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ತನ್ನ ಸಹಾಬಾಗಳಿಂದ ಏನೇನು ಮಾತನಾಡಿದ್ದಾರೆ ಅವೆಲ್ಲವನ್ನು ಸಹಾಬಾ ಸಂಪೂರ್ಣವಾಗಿ ಕ್ಯಾಪ್ಚರ್ ಮಾಡಿಕೊಂಡಿದ್ದಾರೆ. ಹಾಗೂ ಸಹಾಬಾರವರಿಂದ ತಾಬೈನ್ ರವರಿಂದ ತಾಬೈನ್ ರವರು ಹಾಗೂ ನಂತರ ಎಲ್ಲ ಉಲಮಾಗಳು ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಮಾತುಗಳನ್ನು ಅವರು ಹೇಳಿದ ಪ್ರಕಾರವೇ ಒಂದು ಪದಗಳನ್ನು ಕೂಡ ಸಂಪೂರ್ಣ ಕ್ಯಾಪ್ಚರ್ ಮಾಡಿಕೊಂಡಿದ್ದಾರೆ. ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಆ ಮಾತುಗಳೇ ಇಂದು ನಮ್ಮ ಮುಂದೆ ಹದೀಸಿನ ಪುಸ್ತಕಗಳ ಮೂಲಕ ಕಾಣಿ ಬರುತ್ತವೆ. ಅರ್ಥಾತ್ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಮಾತುಗಳನ್ನು ಹದೀಸ್ ಎನ್ನುತ್ತಾರೆ. ಐ ಹೋಪ್ ವೀಕ್ಷಕರ ಎಲ್ಲ ಪ್ರಶ್ನೆಗಳ ಉತ್ತರ ಅವರಿಗೆ ಸಿಕ್ಕಿರಬಹುದು. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ ಮೂಲಕ ನಮ್ಮಿಂದ ಕೇಳಬಹುದು. ಇನ್ನು ಮುಂದೆ ಮಾತನಾಡೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಫಕತ್ ವಸ್ಸಲಾಂ.